ಕಾರ್ಮಿಕ ಇಲಾಖೆ ಮಂಗಳೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಂಘದ ಸದಸ್ಯರಿಗೆ ಫುಡ್ ಕಿಟ್ ವಿತರಣಾ ಕಾರ್ಯಕ್ರಮ ಬುಧವಾರ ಮಂಗಳೂರಿನ ಪತ್ರಿಕಾ ಭವನದಲ್ಲಿ ಜರುಗಿತು. ಮಂಗಳೂರು ಉತ್ತರ ಶಾಸಕ ಡಾಕ್ಟರ್ ವೈಭರತ್ ಶೆಟ್ಟಿ, ಮಂಗಳೂರು ದಕ್ಷಿಣ ಶಾಸಕ ವೇದವಾಸ್ ಕಾಮತ್, ಕಾರ್ಮಿಕ ಇಲಾಖೆಯ ಅಧಿಕಾರಿ ಅಮರೇಂದ್ರರವರ ಉಪಸ್ಥಿತಿಯಲ್ಲಿ ಪತ್ರಕರ್ತರಿಗೆ ಆಹಾರ ಸಾಮಗ್ರಿಗಳ ಕಿಟ್ ವಿತರಣೆ ನಡೆಯಿತು. ಬಳಿಕ ಮಾತನಾಡಿದ ವೇದವಾಸ್ ಕಾಮತ್, ಪ್ರಪಂಚದಾದ್ಯಂತ ಹಬ್ಬಿಕೊಂಡಿರುವ ಕೊರೋನಾದಿಂದಾಗಿ ಬೇರೆ ಬೇರೆ ಕಾರ್ಮಿಕರಿಗೆ ಸರ್ಕಾರ ಸಹಾಯ ಮಾಡಬೇಕು ಎಂಬ ದೃಷ್ಟಿಯಿಂದ ಕಾರ್ಮಿಕ ಇಲಾಖೆ ಆಹಾರ ಕಿಟ್ ವಿತರಿಸುವ ಮೂಲಕ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ತೋರಿಸಿಕೊಟ್ಟಿದ್ದೇವೆ ಎಂದರು. ಇಡೀ ಪ್ರಪಂಚದಲ್ಲಿ ಬಹಳ ಕಷ್ಟದ ಒಂದು ಚಿಂತಾಜನಕ ಸ್ಥಿತಿಯಲ್ಲಿ ನಾವಿದ್ದೀವಿ. ಕೊರೋನಾ ಇಡೀ ದೇಶದ ಉದ್ದಕ್ಕೂ ಅದರಲ್ಲದೆ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಬಹಳ ದೊಡ್ಡ ಮಹಾಮಾರಿಯಾಗಿ ಜನರ ಜೀವವನ್ನ ರಕ್ಷಿಸುವುದೇ ಬಹಳ ಕಷ್ಟದ ವಾತಾವರಣಗಳು ಮೂಡಿಬರ್ತಾ ಇರುವಂತಹ ಒಂದು ಸಂದರ್ಭ ಇದಾಗಿದೆ. ಹಾಗಾಗಿ ಬೇರೆ ಬೇರೆ ಕಾರ್ಮಿಕ ವರ್ಗದ ಇಲಾಖೆಯ ವತಿಯಿಂದ ಮುನ್ನಡೆಸಲ್ಪಟ್ಟಂತ ಬೇರೆ ಬೇರೆ ರೀತಿಯ ವರ್ಗದ ಜನತೆಗೆ ಸರ್ಕಾರದ ಕಡೆಯಿಂದ ವಿಶೇಷವಾದ ಸವಲತ್ತನ್ನು ಕೊಡಬೇಕು, ಸಹಕಾರವನ್ನು ಕೊಡಬೇಕು. ಇದರ ಮುಖಾಂತರ ಅವರೊಂದಿಗೆ ಸರ್ಕಾರ ಇದೆ ಅಂತ ಹೇಳುವಂತ ಚಿಂತನೆ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಿಂದ ನಮ್ಮ ಕಾರ್ಮಿಕ ಇಲಾಖೆಯ ಮುಖಾಂತರ ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಬಳಿಕ ಮಾತನಾಡಿದ ಶಾಸಕ ಭರತ್ ಶೆಟ್ಟಿ, ಕೊರೋನಾ ಗಂಡಾಂತರದ ಮಧ್ಯೆ ನಾವು ಸಮಾಜದಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತಿದ್ದೇವೆ ಎಂದು ತೋರಿಸಿಕೊಟ್ಟವರು ಪತ್ರಕರ್ತರು. ಹಾಗಾಗಿ ಕಾರ್ಮಿಕ ಇಲಾಖೆ ಪತ್ರಕರ್ತರ ಸಮಸ್ಯೆಗಳನ್ನು ತಿಳಿದು ಇಂದು ಆಹಾರ ಕಿಟ್ ನೀಡಿರುತ್ತದೆ. ಅವರಿಗೆ ಧನ್ಯವಾದ ಎಂದರು. ಜೀವನ ಉಳಿಸಿದ್ರೆ ಮುಂದೆ ಜೀವನವನ್ನು ಕಟ್ಟಬಹುದು ಎಂಬಂತ ಆಲೋಚನೆಯಿಂದ ಲಾಕ್ಡೌನ್ ಅನ್ನು ಎದುರಿಸಿದ್ದೇವೆ. ಲಾಕ್ಡೌನ್ ಎದುರಿಸಿದ ಕಾರಣಕ್ಕಾಗಿ ಸ್ವಲ್ಪ ಆಗುವಂತ ಅನಾಹುತಗಳನ್ನ ಮುಂದುವರಿಸಲಿಕ್ಕೆ ಸಾಧ್ಯವಾಗಿ ನಂತರ ಸರಿಯಾದ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ನಮಗೆ ಮುಂದಿನ ದಿನಗಳಲ್ಲಿ ಸಿಕ್ಕಿದ ಕಾರಣಕ್ಕಾಗಿ ಎಷ್ಟು ಹತ್ತು ಹಲವಾರು ಸಾವಿರಾರು ಜನರ ಜೀವ ಉಳಿಸಲಿಕ್ಕೆ ಸಾಧ್ಯವಾಯಿತು. ಎಲ್ಲರೂ ಸಹ ನಾವು ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ತರದಲ್ಲಿ ನಾವು ಕೆಲಸಗಳನ್ನ ಮಾಡ್ತೇನೆ ಬಂದಿದ್ದೇವೆ. ಸರ್ಕಾರ ಸಹ ಅದರ ರಿಯಾಕ್ಷನ್ ಆಗಿ ಒಂದು ರಿಯಾಕ್ಷನ್ ಏನಂತ ಹೇಳಿದ್ರೆ ಯಾರು ಕಷ್ಟದಲ್ಲಿದ್ದಾರೆ ಅವರ ಕಣ್ಣೀರು ಓಡಿಸುವ ಕೆಲಸ ಸರ್ಕಾರದ ಜವಾಬ್ದಾರಿ, ಯಾವ ಪಕ್ಷದ ಸರ್ಕಾರ ಇರಲಿ ಯಾರೇ ಇರಲಿ. ಆ ಜವಾಬ್ದಾರಿನ ಹೊತ್ತುಕೊಂಡು ಸರ್ಕಾರದ ಅಧಿಕಾರಿಗಳು ಕಾರ್ಮಿಕ ರೇಖೆಯಿಂದ ಹೆಚ್ಚಾಗಿ ಬಹಳ ಒಳ್ಳೆ ರೀತಿಯಿಂದ ಸಂಘಟಿತ ಕಾರ್ಮಿಕರನ್ನ ಕೊನೆಯ ಕಟ್ಟಡ ಕಾರ್ಮಿಕರಿರ್ಬೋದು ಎಲ್ಲ ವ್ಯಕ್ತಿಗಳನ್ನ ಮುಟ್ತಾ ಆಮೇಲೆ ಅಸಂಘಟಿತ ಕಾರ್ಮಿಕರು ಯಾರಿದ್ದಾರೆ ಅವ್ರಿಗೆ ಸಹ ಕೆಲವು ಸವಲತ್ತುಗಳನ್ನ ಕೊಡಿಸುವಂತ ಕೆಲಸ ಕಾರ್ಮಿಕ ಇಲಾಖೆಯ ಮಂತ್ರಿಗಳಾದ ಆವಾಗಿನ ಮತ್ತು ಇವಾಗಿನ ಮಂತ್ರಿಗಳು ಅದೇ ಶಿವರಾಮ ಹೆಬ್ಬಾವರು ಮತ್ತು ಮುಖ್ಯಮಂತ್ರಿಗಳು ಇರುವ ಸರ್ ಬಹಳ ಮುಂಚೂಣಿ ಕೆಲಸ ಮಾಡಿದ್ದು ನಮಗೆ ಕಂಡು ಬರ್ತದೆ. ಕೆಲವರ್ಗದ ಜನರಿಗೆ ಒಂದು ಕಿಟ್ ಕೊಡುವುದರಿಂದ ಸ್ವಲ್ಪ ರಿಲೀಫ್ ಸಿಗ್ತದೆ, ವಿನ ಅವ್ರ ಜೀವನ ಉದ್ದಾರ ಆಗಲಿಕ್ಕೆ ಅದರಿಂದ ಸಾಧ್ಯ ಇಲ್ಲ. ನಮ್ಮ ಶಾಸಕ ಮಿತ್ರ ಹೇಳಿದ ಹಾಗೆ ಸರ್ಕಾರ ಮತ್ತು ನಾವು ಹೋಲ್ ಗೌರ್ಮೆಂಟ್ ಮೆಷಿನರಿ ಇದೆ, ನಾವು ನಿಮ್ಮೊಂದಿಗೆ ಇದ್ದೇವೆ. ಸಂಕಷ್ಟದ ಕಷ್ಟದಲ್ಲಿ ಸಹ ನಿಮ್ಮೊಂದಿಗೆ ನಾವು ಇದ್ದೇ ಅನ್ನುವಂತ ಒಂದು ಸಣ್ಣ ಯೋಜಕವಾಗಿ ಈ ಕಿಟ್ಗಳನ್ನ ಕೊಡ್ಲಿಕ್ಕೆ ಆಲೋಚನೆ ಮಾಡ್ಕೊಂಡಿದ್ದೇವೆ. ಪತ್ರಿಕಾ ಮಿತ್ರರು ಸಹ ಎಲ್ಲ ರೀತಿಯಿಂದ ಕೊರೋನಾ ಸಮಯದಲ್ಲಿ ಸರಿಯಾದ ವಿಷಯಗಳನ್ನ ಸರಿಯಾದ ಮಾಹಿತಿಗಳನ್ನ ಜನರಿಗೆ ತಲುಪಿಸಬೇಕಾದ ದೊಡ್ಡದಾದ ಜವಾಬ್ದಾರಿ ಇದೆ, ದೊಡ್ಡದಾದ ಜವಾಬ್ದಾರಿ ಇದೆ, ಸಣ್ಣ ಜವಾಬ್ದಾರಿ ಅಲ್ಲ. ಕಳೆದ ಎರಡು ವರ್ಷಗಳಿಂದ ಕಾರ್ಮಿಕ ಇಲಾಖೆ ಹಳ್ಳಿಗಳಲ್ಲಿ ಹಾಗೂ ಗ್ರಾಮಗಳ ಕಡೆ ಕೆಲಸ ಮಾಡುವ ಕಾರ್ಮಿಕರಿಗೆ ಕಿಟ್ಗಳನ್ನು ತಲುಪಿಸಿದ್ದೇವೆ. ಇದೇ ರೀತಿ ಪತ್ರಕರ್ತರು ಇದರ ಅಗತ್ಯತೆ ತಿಳಿದು ಇಂದು ಕಾರ್ಮಿಕ ಇಲಾಖೆ ವತಿಯಿಂದ ಆಹಾರ ಕಿಟ್ ನೀಡಲು ಬಂದಿದ್ದೇವೆ. ಜಿಲ್ಲೆಯ ಶಾಸಕರು ನಮಗೆ ಸಹಾಯ ಮಾಡಿದ್ದಾರೆ ಎಂದು ಕಾರ್ಮಿಕ ಅಧಿಕಾರಿ ಅಮರೇಂದ್ರ ತಿಳಿಸಿದರು. ನಮ್ಮ ದೇಶವನ್ನಲ್ಲ, ಇಡೀ ಪ್ರಪಂಚವನ್ನೇ ಈ ಒಂದು ಸಾಂಕ್ರಾಮಿಕ ಕಾಡ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲಾ ವರ್ಗದ ಜನರು ಕೂಡ ಬಹಳ ಕಷ್ಟ ನಷ್ಟಗಳಿಗೆ ಒಳಗಾಗಿದ್ದಾರೆ. ಅದರಲ್ಲೂ ಕೂಡ ಗ್ರೌಂಡ್ ಲೆವೆಲ್ ಇರ್ತಕ್ಕಂಥ ಅಥವಾ ಬಹಳ ಹಿಂದುಳಿದ ವರ್ಗಗಳ ಇರ್ತಕ್ಕಂಥವರು ಬಹಳ ಕಷ್ಟಗಳನ್ನು ಅನುಭವಿಸಿದ್ದಾರೆ. ಪತ್ರಿಕಾ ಕ್ಷೇತ್ರದಲ್ಲಿಯೂ ಕೂಡ ಈ ಗ್ರೌಂಡ್ ಲೆವೆಲಲ್ಲಿ ಅಥವಾ ಈ ಹಳ್ಳಿಗಳ ಲೆವೆಲಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಅಥವಾ ಪತ್ರಿಕಾ ವರದಿಗಾರರಿರ್ಬೋದು, ಅವರು ಕೂಡ ಈ ಕೋವಿಡ್ ಕಾರಣದಿಂದ ಬಹಳ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಹೇಳಿದಾಗ ನಾನು ಮಾನ್ಯ ಶಾಸಕರ ಒಂದು ಅನುಮತಿಯ ಮೇರೆಗೆ ನಾವು ಕೊಡ್ತೀವಿ ಅಂತ ಹೇಳಿ ಅವರಿಗೆ ಅಗತ್ಯವಿರತಕ್ಕಂಥ ಕಿಟ್ಗಳನ್ನು ಒದಗಿಸಿದ್ದೇವೆ.
ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ನಾಯಕ್ ಇಂದಾಜೆ ಸ್ವಾಗತಿಸಿದರು. ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಸ್ಥಳ ಧನ್ಯವಾದ ಸಲ್ಲಿಸಿದರು. ಪತ್ರಕರ್ತ ಆತ್ಮಭೂಷಣ್ ಭಟ್ ಕಾರ್ಯಕ್ರಮ ನಿರೂಪಿಸಿದರು.